ಲೆಕ್ಕಾಚಾರ, 4,000 ಮತಗಳ ಲೀಡ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಉತ್ತರ ಕನ್ನಡದಲ್ಲಿ ಬಿಜೆಪಿಗೆ 1 ಲಕ್ಷಕ್ಕೂ ಅಧಿಕ ಮತಗಳ ಮುನ್ನಡೆ, ಅದ್ರ ಹೇಳೋ ಅವಶ್ಯಕತೆ ಇಲ್ಲಪ್ಪ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, 3 ಕ್ಷೇತ್ರ ಹೇಳೋದೇ ಅವಶ್ಯಕತೆ ಇಲ್ಲ. ಅದರ ಲೀಡ್ಗಳದ್ದು ಎಷ್ಟಾಗುತ್ತೆ ಅನ್ನೋದ್ರ ಲಾಸ್ಟಿಗೆ ಕೊನೆದಾಗಿ ಹೇಳ್ಬಿಟ್ರೆ ಆಗೋಗುತ್ತೆ ಅನ್ಸುತ್ತೆ, ಎಷ್ಟು ಮಾರ್ಜಿನಲ್ ಗೆದ್ದುಬಿಟ್ರು ಅಂತ ಹೇಳಿ. ಉತ್ತರ ಕನ್ನಡದಲ್ಲಿ ಬಿಜೆಪಿಗೆ 1 ಲಕ್ಷಕ್ಕೂ ಅಧಿಕ ಮತಗಳ ಮುನ್ನಡೆ ಕಾಯ್ದುಕೊಳ್ತಾ ಇದ್ದಾರೆ, ಹೆಚ್ಚಾಗ್ತಾ ಇದೆ ಅದು. ಬಟ್ ನಿಮಗೆ ಮೇಲ್ಗಡೆ ಓವರಾಲ್ ಆಗಿ ನೋಡಿದಾಗಲೂ ಕೂಡ ಇನ್ಕ್ರೀಸ್ ಆಗ್ತಾ ಇದೆ, ಮುನ್ನಡೆಯನ್ನು ಸಾಧಿಸ್ತಾ ಇದ್ದಿದ್ದು. 330 ಇತ್ತು, 333 ಆಯಿತು, 339ಕ್ಕೆ NDA ಬಂದು ತಲುಪಿದೆ. ಇನ್ನು ತುಮಕೂರಿನಲ್ಲಿ ಮತ್ತೆ ಭಾರಿ ಹಿನ್ನಡೆಯನ್ನು ಅನುಭವಿಸಿದ್ದಾರೆ ದೇವೇಗೌಡರು. 5,364 ಮತಗಳ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ಹಾಸನದಿಂದ ಬಿಟ್ಟು ತುಮಕೂರಲ್ಲಿ ಬಂದು ಕೊನೆಯವರೆಗೂ ಕೂಡ ಹೋರಾಟವನ್ನ ಮಾಡಿ ನಿಂತ ದೇವೇಗೌಡರಿಗೆ 5,364 ಮತಗಳ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ GS ಬಸವರಾಜ್ ಅವರ ವಿರುದ್ಧವಾಗಿ ದೇವೇಗೌಡರಿಗೆ. ತುಮಕೂರು ಕಷ್ಟ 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 ಅನ್ನೋ ಮಾತುಗಳೇ ಕೇಳಿಬಂದಿತ್ತು. ಇಲ್ಲ, ಹೇಗಾದರೂ ಮಾಡಿ ನಾವು ಗೆಲ್ತೀವಿ ಅನ್ನೋದೇ ಇತ್ತು. ಬಟ್ ಮುನ್ನಡೆ ಇದು, ಇನ್ನೂ ಹೇಳಕ್ಕೆ ಬರಲ್ಲ, ಇನ್ನೂ ರಿಸಲ್ಟ್ ಬರಬೇಕು. ರಿಸಲ್ಟಲ್ಲಿ ಏನು ಬೇಕಾದರೂ ಆಗ್ಬೋದು. ಬಟ್ ಸದ್ಯಕ್ಕಂತೂ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. 5,364 ಮತಗಳ ಹಿನ್ನಡೆಯನ್ನು ದೇವೇಗೌಡರು ಅನುಭವಿಸ್ತಾ ಇದ್ದಾರೆ. ಇದು ಕರ್ನಾಟಕದ ಲೆಕ್ಕಾಚಾರ. ಅದರಲ್ಲಿ ಹಾಗಾಗಿನೇ ಕೆಳಗಡೆ ನಿಮಗೆ JDS ಒಂದೇ ಸೀಟ್ ಕಾಣಿಸ್ಕೊಳ್ತಾ ಇರೋದು, ಅದು ಹಾಸನದ್ದು. ಅದರ್ಸ್ ಮಂಡ್ಯ, ಮಂಡ್ಯ ಮತ್ತು ತುಮಕೂರು ಎರಡರಲ್ಲೂ ಕೂಡ JDS ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಹಾಸನ ಮಾತ್ರ ತನ್ನ ಕಬ್ಜಾ ಮಾಡ್ಕೊಂಡು ಇಟ್ಕೊಂಡು ಕಾಣಿಸ್ತಾ ಇದೆ, ನನ್ನದೇ ಕ್ಷೇತ್ರ ಅನ್ನೋ ನಿಟ್ಟಿನಲ್ಲಿ ಹಾಸನವನ್ನು ಇಟ್ಕೊಂಡಿದೆ. ಬಟ್ ತುಮಕೂರಿನಲ್ಲಿ ಎಲ್ಲೋ ಒಂದು ಕಡೆ ಏಟ್ ಕೊಟ್ಬಿಡ್ತಾ ಕಾಂಗ್ರೆಸ್ ಅನ್ನೋದೇ ದೊಡ್ಡ ಪ್ರಶ್ನೆ. ಬಳ್ಳಾರಿಯಲ್ಲಿ ಬಿಜೆಪಿಗೆ 170 ಮತಗಳ ಮುನ್ನಡೆ, ಇಷ್ಟು ಇಲ್ಲಿಯವರೆಗೂ ಕೂಡ ಹಿನ್ನಡೆಯನ್ನು ಅನುಭವಿಸ್ತಾ ಇತ್ತು. ಉಗ್ರಪ್ಪನವರು ಮುನ್ನಡೆಯನ್ನು ಸಾಧಿಸ್ತಾ ಇದ್ರು. ಬಟ್ ಸದ್ಯಕ್ಕೆ 170 ಮತಗಳ ಮುನ್ನಡೆಯನ್ನು ಬಳ್ಳಾರಿಯಲ್ಲಿ ಬಿಜೆಪಿ ಸಾಧಿಸ್ತಾ ಇದೆ, ಮುನ್ನಡೆಯನ್ನು ಸಾಧಿಸ್ತಾ ಇರೋದಿದು ಬಿಜೆಪಿ ಬಳ್ಳಾರಿಯಲ್ಲಿ. ಎಸ್ ದಿವ್ಯಾ, ಓವರಾಲ್ ಆಗಿ ನಾವು ನೋಡ್ತಾ ಇದ್ರೆ ಬಳ್ಳಾರಿಯಲ್ಲಿ ಬಿಜೆಪಿಗೆ 175 ಮತಗಳ ಮುನ್ನಡೆ ಸಿಗ್ತಾ ಇದೆ. ಎಸ್ ದಿವ್ಯಾ, ಓಕೆ, ಟೋಟಲ್ 542ರಲ್ಲಿ NDAಗೆ 339 ಇವಾಗ ಮತ್ತೆ ಏರಿಕೆ ಕಂಡಿದೆ, 330 ಇತ್ತು ಈಗ 9 ಜಾಸ್ತಿ ಆಗಿದೆ. UPA 101 ಇದ್ದು ಅದರ್ಸ್ 102 ಇದ್ದಾರೆ. ಸೊ ಈಗ ಒಂದರ್ಥದಲ್ಲಿ ಯಾರ ಸಮೀಕ್ಷೆ ಯಾವ ಹಂತಕ್ಕೆ ಹೋಗುತ್ತೆ, ಯಾರು ಫೈನಲ್ ಆಗಿ ಗದ್ದುಗೆನ ಹಿಡಿಯುತ್ತಾರೆ ಅನ್ನುವಂಥದ್ದು. ಈಗ 270 ದಾಟಿದ್ರು ಅಂದ್ರೆ NDA ಸರ್ಕಾರ ರಚನೆ ಮಾಡೋದ್ರಲ್ಲಿ ನೋ ಡೌಟ್ ಅಂತ ಇತ್ತು. ಆದ್ರೆ ಈ ಲೆವೆಲ್ಗೆ ಅವ್ರು ಹೋಗ್ತಾ ಇರೋದು ನೋಡಿದ್ರೆ ಬಿಜೆಪಿಗೆ ಪೂರ್ಣ ಬಹುಮತ ಸಿಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಸದ್ಯದ ಮಟ್ಟಿಗೆ. ಈ ಮುನ್ನಡೆಗಳನ್ನ ನೋಡ್ತಾ ಹೋದ್ರೆ ಮತ್ತೆ ಏನಾದ್ರೂ ವ್ಯತ್ಯಾಸಗಳಾದ್ರೆ ಇನ್ಯಾವ ಪ್ರಮಾಣದಲ್ಲಿ ವ್ಯತ್ಯಾಸಗಳಾಗಬಹುದು ಅನ್ನೋದನ್ನಷ್ಟೇ ಇಲ್ಲಿ ಲೆಕ್ಕ ಮಾಡಬೇಕಾಗುತ್ತೆ. ದೆಹಲಿ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ಗೆ 200ಕ್ಕೂ ಹೆಚ್ಚು ಸೀಟ್ ಬರುವ ನಿರೀಕ್ಷೆಯಲ್ಲಿ ಕಾರ್ಯಕರ್ತರು ಇದ್ರು, ಟ್ರೆಂಡ್ನಲ್ಲಿ ಹಿನ್ನಡೆಯನ್ನ ಕಂಡಿದ್ದಾರೆ. ಹೀಗಾಗಿ ಸೆಲೆಬ್ರೇಷನ್ನಲ್ಲಿ ದೆಹಲಿ ಕಾಂಗ್ರೆಸ್ ಆಫೀಸ್ ಎದುರು ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ತೊಡಗಿರ್ತಕ್ಕಂತಹ ವಿಚಾರ ಈಗ ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್ನಲ್ಲಿ. ಕಾಂಗ್ರೆಸ್ಗೆ 200ಕ್ಕೂ ಹೆಚ್ಚು ಲೀಡ್ಗಳು ಸಿಗ್ತಾ ಇರೋ ಹಿನ್ನೆಲೆಯಲ್ಲಿ ಅವರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಬಿಜೆಪಿ ಹಿನ್ನಡೆ ಸೆಲೆಬ್ರೇಷನ್.